ಅದ್ಭುತ ಬಾವುಟ. ಆಕಾಶದೆತ್ತರದಲ್ಲಿ ಭಾರತದ ಹಿರಿಮೆಯ ಸಾರುವ ಬಾವುಟ. ದೇಶಭಕ್ತರಳು ದೇಶಭಕ್ತಿಯ ಬೆಳೆಸುವ ಅದ್ಭುತ ಬಾವುಟ. ಎರಡನೆಯದು ನನ್ನ ಭಾರತ. ನನ್ನ ಮಾತೃಭೂಮಿ ಈ ದೇಶ, ನನ್ನ ಜನ್ಮಭೂಮಿ ಈ ದೇಶ. ನನ್ನ ಮಾತೃಭೂಮಿ ಈ ದೇಶ, ನನ್ನ ಜನ್ಮಭೂಮಿ ಈ ದೇಶ. ಬಹು ಸಂಸ್ಕೃತಿಗಳುಳ್ಳ ಈ ದೇಶ, ಒಂದೇ ಮಾತರಂ ಎನ್ನುವ ಈ ದೇಶ. ಬಹು ಸಂಸ್ಕೃತಿಗಳುಳ್ಳ ಈ ದೇಶ, ಒಂದೇ ಮಾತರಂ ಎನ್ನುವ ಈ ದೇಶ. ಮಹಾತ್ಮ ಗಾಂಧೀಜಿ ಬೆಳೆದಂಥ ದೇಶ, ಸುಭಾಷ್ ಚಂದ್ರರು ಹುಟ್ಟಿದ ದೇಶ. ಮಹಾತ್ಮ ಗಾಂಧೀಜಿ ಬೆಳೆದಂಥ ದೇಶ, ಸುಭಾಷ್ ಚಂದ್ರರು ಹುಟ್ಟಿದ ದೇಶ. ಸಂತ ಕಬೀರರು ನೆಲೆಸಿದ ದೇಶ, ಶ್ರೀರಾಮನು ಹರಸಿದ ಭಾರತ ದೇಶ. ಶ್ರೀರಾಮನು ಹರಸಿದ ಭಾರತ ದೇಶ. ವಿಶ್ವವೇ ಮೆಚ್ಚಿದ ಭವ್ಯ ದೇಶ, ಪರ್ಯಾಯ ದ್ವೀಪವು ಈ ಭಾರತ ದೇಶ. ಭೂಮಿಯ ಮೇಲಿನ ಸ್ವರ್ಗವೇ ಭಾರತ, ವಿವೇಕಾನಂದರು ಜನ್ಮವಿತ್ತ ಪುಣ್ಯ ಭೂಮಿ ಭಾರತ. ಭೂಮಿಯ ಮೇಲಿನ ಸ್ವರ್ಗವೇ ಭಾರತ, ವಿವೇಕಾನಂದರು ಜನ್ಮವಿತ್ತ ಪುಣ್ಯ ಭೂಮಿ ಭಾರತ. ಮೂರನೆಯದು ಭಾರತ ಸ್ವಾತಂತ್ರ್ಯ. ತ್ಯಾಗ ಬಲಿದಾನಗಳ ಪ್ರತಿಫಲವು ಈ ಸ್ವಾತಂತ್ರ್ಯ. ತ್ಯಾಗ ಬಲಿದಾನಗಳ ಪ್ರತಿಫಲವು ಈ ಸ್ವಾತಂತ್ರ್ಯ. ಅನೇಕ ಮಂದಿ ರಕ್ತವ ಹರಿಸಿ ತಂದಿಹ ಸ್ವಾತಂತ್ರ್ಯ. ಅನೇಕ ಮಂದಿ ರಕ್ತವ ಹರಿಸಿ ತಂದಿಹ ಸ್ವಾತಂತ್ರ್ಯ. ಗಾಂಧಿ ಮಹಾತ್ಮರು ಶಾಂತಿಯ ರೂಪದಿ ತಂದ ಸ್ವಾತಂತ್ರ್ಯ. ವೀರ ಸುಭಾಷರ ಕ್ರಾಂತಿಯ ಫಲವೇ ಭಾರತ ಸ್ವಾತಂತ್ರ್ಯ. ಗಾಂಧಿ ಮಹಾತ್ಮರು ಶಾಂತಿಯ ರೂಪದಿ ತಂದ ಸ್ವಾತಂತ್ರ್ಯ. ವೀರ ಸುಭಾಷರ ಕ್ರಾಂತಿಯ ಫಲವೇ ಭಾರತ ಸ್ವಾತಂತ್ರ್ಯ. ನಾಲ್ಕನೆಯದು, ಇದು ನಮ್ಮ ದೇಶವನ್ನು ಯಾವುದೇ ಚಳಿ, ಮಳೆ, ಬಿಸಿಲು ಇದು ಯಾವುದಕ್ಕೂ ಹೆದರದೆ ನಮ್ಮ ದೇಶವನ್ನು ಸದಾ ರಕ್ಷಿಸುತ್ತಿರುವ ಯೋಧರಿಗಾಗಿ ಅರ್ಪಿಸಲಿಕ್ಕೆ ಬಯಸುತ್ತೇನೆ. ಬಾವುಟ ಹಿಡಿದು ದೇಶವ ಕಾಯುವ ಯೋಧ, ಬಾವುಟ ಹಿಡಿದು ದೇಶವ ಕಾಯುವ ಯೋಧ. ದೇಶವನ್ನು ಆಕ್ರಮಿಸುವ ಶತ್ರುಗಳ ದಂಡಿಸುವ ಯೋಧ. ಒಂದೇ ಮಾತರಂ ಎನ್ನುತ್ತ ಶತ್ರುಗಳ ವಿರುದ್ಧ ಸಿಡಿದೆದ್ದ ವೀರ. ಭಾರತ ಮಾತೆಯ ಕೊರಳಿಗೆ ಜಯಮಾಲೆಯ ಹಾಕಿದ ಶೂರ. ಒಂದೇ ಮಾತರಂ ಎನ್ನುತ್ತ ಶತ್ರುಗಳ ವಿರುದ್ಧ ಸಿಡಿದೆದ್ದ ವೀರ. ಭಾರತ ಮಾತೆಯ ಕೊರಳಿಗೆ ಜಯಮಾಲೆಯ ಹಾಕಿದ ಶೂರ. ತುರ್ತು ಪರಿಸ್ಥಿತಿಯಲ್ಲಿ ದೇಶದ ಜನರ ರಕ್ಷಕ ಮಹಾಬಲಾಢ್ಯ ಸೈನಿಕ. ದೇಶದೊಳಗೆ ಶಾಂತಿ ನೆಲೆಸಲು ಶ್ರಮಿಸುವ ಭಾರತಾಂಬೆಯ ವೀರ ಪುತ್ರ ಸೈನಿಕ. ದೇಶದೊಳಗೆ ಶಾಂತಿ ನೆಲೆಸಲು ಶ್ರಮಿಸುವ ಭಾರತಾಂಬೆಯ ವೀರ ಪುತ್ರ ಸೈನಿಕ. ಸಿಡಿಲಿಗೂ ಬೆಚ್ಚದೆ ಚಳಿಯಲ್ಲಿ ನಡುಗದೆ ದುಷ್ಟರ ವಿರುದ್ಧ ಸಮರ ಸಾರುವ ವೀರ ಯೋಧ. ಹಿಮದೊಳು ಕರಗದೆ ಬಿಸಿಲಲ್ಲಿ ಸುಡದೆ ಪೌರುಷದೊಳು ಹೋರಾಡುವ ಅಪ್ರತಿಮ ವೀರ ಯೋಧ. ಸಿಡಿಲಿಗೂ ಬೆಚ್ಚದೆ ಚಳಿಯಲ್ಲಿ ನಡುಗದೆ ದುಷ್ಟರ ವಿರುದ್ಧ ಸಮರ ಸಾರುವ ವೀರ ಯೋಧ. ಹಿಮದೊಳು ಕರಗದೆ ಬಿಸಿಲಲ್ಲಿ ಸುಡದೆ ಪೌರುಷದೊಳು ಹೋರಾಡುವ
ಅಪ್ರತಿಮ ವೀರ ಯೋಧ. ಸದಾ ಭಾರತ ಮಾತೆಗೆ ಜಯವನ್ನು ತಾರೋ ಹೇ ವೀರ. ಜಯವಾಗಲಿ ಜಯವಾಗಲಿ ನಿನಗೆ ಹೇ ಮಹಾವೀರ. ಸದಾ ಭಾರತ ಮಾತೆಗೆ ಜಯವನ್ನು ತಾರೋ ಹೇ ವೀರ. ಜಯವಾಗಲಿ ಜಯವಾಗಲಿ ನಿನಗೆ ಹೇ ಮಹಾವೀರ. ಇದುವರೆಗೆ ಎಲ್ಲರೂ ಈ ವೇದಿಕೆ ಮೇಲೆ ನನಗಾಗಿ ಒಂದು ಪುಟ್ಟ ಅವಕಾಶವನ್ನು ಮಾಡಿಕೊಟ್ಟದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ತಿಳಿಸ್ತಾ ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ ನನ್ನ ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.